ಚೆನ್ನಾಗಿದೆ ದುಡ್ಡು ಪ್ರಶ್ನೆ ಅಲ್ಲ. ಆ ತಿಂಗು ಸೂಪರ್ ಆಗಿದೆ, ಚೆನ್ನಾಗಿದೆ ಎಲ್ಲ ಚೆನ್ನಾಗಿ. ನಾವು ದೊಡ್ಡವರು ಆದ್ರೂ ನಾವೆಲ್ಲ ನೋಡಿ ದೇವರು 100 ದಿವಸ ಓಡ್ಲಿಪ್ಪಿದ ಹೇಗೆ ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಒಂದ್ಸಲ ನೋಡ್ಬೋದು ಮೂವಿ, ಆರಾಮಾಗಿ ಒಂದ್ಸಲ ಬನ್ನಿ ಫ್ಯಾಮಿಲಿ ಜೊತೆ. ತುಂಬ ಚೆನ್ನಾಗಿದೆ ಮೂವಿ, ಅದು ಈಗಿನ ಕಾಲಕ್ಕೆ ತುಂಬ ಇಂಪ್ಲಿಮೆಂಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಜೀವನದಲ್ಲಿ ದುಡ್ಡಿನ ಬೆಲೆ ಏನಂತ ತೋರಿಸ್ಕೊಟ್ಟವ್ರೆ ದೊಡ್ಡ ಮನೆ ಹುಡುಗ. ಸೂಪರ್ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ ಸರಿ. ಅದೇ ಮಾಡಿದ್ದು ಚೌಕಬ್ರ ಆಡಿದ್ದು, ಈ ಥರ ಸ್ಟೋರಿ ಫ್ಯಾಮಿಲಿದು ಸಖತ್ತಾಗಿತ್ತು. ಫ್ಯಾಮಿಲಿ ಅದಂದ್ರೆ ಈ ಥರ ಇರಬೇಕು, ಫ್ರೆಂಡ್ಶಿಪ್ ಅಂದರೆ ಚೆನ್ನಾಗಿ ಈ ಥರ ಇರಬೇಕು. ಸೂಪರ್ ಇದೆ, ಪರವಾಗಿಲ್ಲ ಸರ್, ಚೆನ್ನಾಗಿದೆ ಮೂವಿ, ನೋಡ್ಬೋದು ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಮೂವಿ. ಮೂವಿ ಅಂತ ಮೂವಿ ಸರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೊಸ ಒಂದು ಟೀಮು, ತುಂಬ ಚೆನ್ನಾಗಿದೆ ಹೊಸ ಒಂದು ಟೀಮು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು, ಎಲ್ಲ ಒಳ್ಳೆಯಾಗಿದೆ. ಬೆಸ್ಟ್ ಆಫ್ ಲಕ್ ಚೌಕಾಪರ್, ತುಂಬ ಚೆನ್ನಾಗಿದೆ ಪಿಕ್ಚರು. ಎಲ್ಲರೂ ಯುವಕರು ನೋಡೋಂಥ ಪಿಕ್ಚರು ದೇವ್ಡ್ ಯುವಕರೆಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಚೌಕಾಪಾರ್ಗೂ ವಿನ್ ಆಗಲಿ, ಕನ್ನಡ ಸಿನಿಮಾನ ನೋಡಿ ಒಳ್ಳೆಯ ಪಾಠ. ಎಲ್ಲ ಕನ್ನಡದವರು ಬಂದಿದ್ದಾರೆ ಯುವಕರಿಗೆ ಬೆಳೆಸಿ, ದಯವಿಟ್ಟು ಚೌಕಾಪಾರ್ ಪಿಕ್ಚರನ್ನು ನೋಡಿ ಇವ್ರು ಸಪೋರ್ಟ್ ಮಾಡಿದ್ದು ಕೇಳ್ಕೊಳ್ತೀನಿ. ತುಂಬ ಎಲ್ಲ ಹೊಸ ಪ್ರತಿಭೆಗಳು, ತುಂಬ ಚೆನ್ನಾಗಿ ಸ್ಟೋರಿ ಚೆನ್ನಾಗಿದೆ. ಈಗ ಬರೀ ಬ್ಯಾಡ್ ಇದ್ದು ಲಾಂಗು ಬಚ್ಚು ಒಂದು ಈ ಒಂದು ಇದ್ರೊಳಗೆ ಈ ಒಂದು ಒಳ್ಳೆ ಸ್ಟೋರಿ ತಗೊಂಡು ಕಾದಂಬರಿ ಆದ ಚಿತ್ರ ಇದು. ದಯವಿಟ್ಟು ಎಲ್ಲ ಕನ್ನಡಿಗರು ನೋಡಿ ಈ ಚಿತ್ರವನ್ನು ಯಶಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೂಪರ್ ಸರ್, ಪಿಕ್ಚರ್ ಚೆನ್ನಾಗಿದೆ. ಸಾಹಿತ್ಯದ ಬಗ್ಗೆ ಹೇಳಬೇಕಾದ್ರೆ ಜಿ ವೆಂಕಟೇಶ್ ಅವ್ರದ್ದು, ಆಮೇಲೆ ಲಕ್ಷ್ಮಣ್ ಸರ್ದು ಸಾಹಿತ್ಯ ತುಂಬ ಚೆನ್ನಾಗಿದೆ. ಸಾಹಿತ್ಯದ ಮಟ್ಟಿಗೆ ಎರಡು ಮಾತಿಲ್ಲ. ಡೈರೆಕ್ಷನ್ ಅಂತೂ ಅದ್ಭುತವಾಗಿದೆ. ಕಾರ್ಯಕ್ರಮ ಪ್ರೋಗ್ರಾಮ್ ಎಲ್ಲರೂ ನೋಡಲೇಬೇಕು. ಈ ಪಿಕ್ಚರ್ ನೋಡಿದಷ್ಟು ಅನುಕೂಲ, ಕಾರಣ ಅಂತ ಹೇಳಿದ್ರೆ ಒಂದು ಜೀವನದ ಚೌಕಬಾರ ಹೇಗಿರುತ್ತೆ, ನಾವು ಹೇಗೆ ಅಳವಡಿಸ್ಕೋಬೇಕು, ನಮ್ಮನ್ನು ನಾವು ಮರೆತು ಹೇಗೆ ನಾವು ಬದಲಾಗ್ತೀವಿ, ಆ ಸಮಯವನ್ನು ಹೆಂಗೆ ದಾಟಿದರೆ ಮಾತ್ರ ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಸಕ್ಸಸ್ ಆಗುತ್ತೆ ಫಿಲ್ಮು, ಶುಭಾಶಯಗಳು. ಥ್ಯಾಂಕ್ ಯು ಸರ್. ತುಂಬ ಖುಷಿಯಾಯಿತು. ಹೀರೋ ಬಂದು ನನ್ನ ರಿಲೇಟಿವೇ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ರೆಂಡ್ಶಿಪ್ ಇದೆ, ರೊಮ್ಯಾನ್ಸ್ ಇದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ ಖುಷಿಯಾಯಿತು. ಆಲ್ ದಿ ಬೆಸ್ಟ್ ಟು ಚೌಕಬಾರ. ಇಷ್ಟ ಆಯಿತು, ಖುಷಿಯಾಯಿತು. ರೊಮ್ಯಾಂಟಿಕ್ ಸಾಂಗ್ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಇನ್ನೊಂದು ಪ್ಯಾಥೋ ಸಾಂಗ್ ಇದೆಯಲ್ಲ, ಅದು ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು.